ಮತ್ತೆ ಅಸ್ಸಾಮಲ್ಲಿ ಇದೆ. ಇಷ್ಟು ದಿನ ವೆಯ್ಟ್ ಮಾಡಿರೋದಕ್ಕೂ ಸಾಕುತ್ತಾ ಇಂಡಿಯನ್ ಬಗ್ಗೆ ಎಲ್ಲಾ ಕಡೆ ಗೊತ್ತಾಗುತ್ತೆ. ಸಕ್ಕರ ಮೂವಿ ಮಾರ್ಟಿನ್ ಅದೇ ಏನಂತ ಗೊತ್ತೇ ಗೊತ್ತಾಗ್ತಿದೆ. ಓಕೆ, ದಸರಾ ಬಗ್ಗೆ ಎಲ್ಲಾ ಕಡೆ ಕೊಡ್ತಾರೆ ಆಫರ್. ಮಾರ್ಟಿನ್ ಸಿನಿಮಾ ಸೂಪರ್ ನಿಜವಾಗ್ಲು. ತಿಂದಿ ಚಿತ್ರನ ಬೂಂದಿ ಮಸಾಲೆ ಹೆಂಗ್ ಕೊಟ್ಟರೆ ಗೊತ್ತಾ? ಮಸಾಲೆ ಕಡೆ ಜೊತೆಗೆ ಬಿರಿಯಾನಿ ತಿನ್ಕೊಬೇಕಿನ್ನು ಎಲ್ಲ ಸಿನಿಮಾಗೋಗ್ಬಿಟ್ಟು ಕೆಲವರು ಏನ್ ಮಾಡ್ತಾರೆ, ಕೃಷ್ಣ ಕೊಟ್ರ ಪೀಸ್ ಕೊಟ್ರ ಬಿರಿಯಾನಿ ಕೊಟ್ರ ಅಂತ ತೊಡ್ತಾ ಇರ್ತೀವಿ. ಇದೆಲ್ಲ ಹಂಗಲ್ಲ ಮಾರ್ಟಿನ್ ಅನಿ, ನನ್ ಬೇಕಾದ್ರೆ ಬರೀ ಮನಿ ಅವನೊಂದೇನಾಕು ಎಲ್ಲ ಸಿನಿಮಾ ನೋಡಿ. ಜಾತ್ರೆ ಜಾತ್ರೆ ಅಂತಲ್ಲ, ನಾವು ಚಿನ್ನ 3 ವರ್ಷ ಆದ್ರು 30 ವರ್ಷದಾಗ ಸಿನ್ನ ಒಂದೇ ಸಿನಿಮಾ ಕೊಟ್ಟಲ್ಲ, ಅದು ಮಾಡಿ ಮೆಚ್ಕೋಬೇಕು. ಒಂದೇ ತಿನ್ ಸರ್ ನನ್ನ ಅಣ್ಣ ಇವತ್ತು ನಾನು ನಿಂತ್ಕೊಂಡು ಬೇರೆಯವ್ರಿಗೆ ಮಾತಾಡ್ತಿರೋದ್ರೆ ಅದೊಂದು ಧ್ರುವಾಡನೆ ಕಾರಣ. ಆಯ್ತಾ, ಇವತ್ತು ಅವ್ರ ಬಗ್ಗೆ ಕೆಲವು ನೆಗೆಟಿವ್ ಬಂದಿರ್ತಾವ್ರೆ ಒಂದೇ ಮಾತು, ಯೋಗ್ಯತೆಗಳನ್ನ ಬೇರೆಲ್ಲರೂ ಅಳಿದಕ್ಕೆ ಅವನ ಅವನು ಬೆಸಲ್ಲ ನಮ್ಮಷ್ಟಕ್ಕೆ ನಾ ಬೆಳಿಬೇಕು, ಒಳ್ಳೆ ಹೆಸರು ಮಾಡಕ್ಕೆ ಒಳ್ಳೆ ವಿಕೆಟ್ ಹೊಡಿಬೇಕು. ಇವತ್ತು ವಿಕೆಟ್ ನ ವಾರದ ಬಿಸಾಕವ್ರೆ ಅರ್ಧ ಆಯ್ತಾ? ಅವ್ರ ಬೆಳೆಸಲು ಇರ್ಬೇಕು ಸರ್, ಯಾರು ಯಾರು ಬೆಳೆಸಲ್ಲ ಅದ್ದೂರಿ ಸಿನಿಮಾ ಇದ್ದಾಗ ಯಾರಿದ್ರು ಚಿನ ಯಾರು ಇರಲಿಲ್ಲ. ಇವತ್ತು ಸರಿಯಾಗಿ ಇಟ್ಟರೆ ಬಾಚಿನ ನಿಮ್ಗೆ ಗುಣ ಸೂಪರ್ ಆಗಿ ಸಿನಿಮಾ ಮಾತ್ರ ಸರ್ ಕ್ಲೈಮ್ಯಾಕ್ಸ್ ಬಗ್ಗೆ ಪ್ರಥಮ ಹೇಳ್ತೀರಲ್ಲ ಒಳಗೆ ಪ್ರಥಮ ಹಂಗ್ ಮಾಡೋ ಹಿಂಗ್ ಮಾಡ ಅಂತ ಸ್ವಲ್ಪ ಬಿಲ್ಡಪ್ ಕೊಡ್ತೀನಿ ಯಾವಾಗಲು ಡಬ್ಬದ್ರೆ ಬಿಡೋದು. ಬಟ್ ಕ್ಲೈಮ್ಯಾಕ್ಸ್ ನೋಡಿದ ಮೇಲಂತೂ ಚಚ್ಕೋಬೇಕು ತಲೆನ. ಏನನ್ನ ಒಂದೊಂದು ರೋಮಗಳು ಹಂಗೆ ತಿಂದ್ಕೋಬೇಕು ಆ ರೇಂಜ್ ಅಲ್ಲಿ ಕೊಟ್ಟವ್ರೆ. ಫುಲ್ ಮಂಜಾಗುರು ಗಾಂಜಾ ಹೊಡೆ ಮಕ್ಳಿಗೆ ಮಂಜ ಕೊಡ್ತಾರಲ್ಲ ಹಂಗ ಸರಿಯಾಗಿ ಕೊಟ್ಟವ್ರೆ. ಒಂದ್ ಒಳ್ಳೆ ಸಿನಿಮಾ ಒಂದ್ ಒಳ್ಳೆ ಸೀನು. ಇನ್ನು ಹೀರೋಯಿನ್ ವರ್ಷನೆ ಲಾವಣ್ಯ ಕೈ ಕೊಟ್ಬಿಟ್ಟ ಅವ್ರ ಚರಣ್ ಜೊತೆ ಹಂಗ್ ಮಾಡಿದ್ರು. ಈ ಸಿನಿಮಾದಲ್ಲಿ ಎಷ್ಟು ಬೇಕೋ ಅಷ್ಟು ಮಾರು ಮಾಡ್ಯಾರೆ. ನಮ್ ಧ್ರುವಣೆ ಮಾಡ ಇದ್ದ ಸಿನಿಮಾ ಹೆಸರು ಮಾರ್ಟಿನ್. ಈ ಸಿನಿಮಾಗೆ ಕಡಕ ದೇಶ ಹೊಡೆದ್ರು ಎ ಪಿ ಅರ್ಜುನ್ ಸಿಂಧಿಯಾಗ ಇದ್ರು ಮಾತ್ರ ಅವೆಲ್ಲ ರಿವೀಲ್ ಮಾಡ್ಬಾರ್ದು ಬಾಸ್. ಇವಾಗ ನಾನು ಹಂಗ ಹೇಳಿದ್ರು ರಿವೀಲ್ ಮಾಡಕ್ ಹೋಗ್ಬಾರ್ದು ಅಂತ. ಹೌದೌದು, ಅದನ್ನ ಹೇಳ್ಬೇಕು ಅಂತಂದ್ರೆ ಹೌದಾ, ಅದನ್ನ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಅರ್ಜುನ್ ಯಾರು ಮಾಟಿನ್ ಯಾರು ಅಂದಿಬ್ರು ಫುಲ್ ಕಂಪ್ಯೂಸ್ ಆಗಿದ್ವಿ. ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಆಗ್ಲಿ ಇಂಟರ್ವ್ಯೂ ಸೀನ್ ಆಗ್ಲಿ ನಾನೊಂದು ಕಿಚ್ಚಿ ಗಿಲಿಗಿಲಿ ಶಿವನ ದೋಷ ಆದ್ಮೇಲೆ ಈ ಸಿನಿಮಾದಲ್ಲಿ ನಂಗೆ ಅಷ್ಟೊಂದು ಕಿಚ್ಚಿ ಗಿಲಿಗಿಲಿ ಅನ್ಸಿದ್ರು ಸೂಪರ್ ಆಗೈತೆ. ನಾನು ಒಂದೇ ಮಾತ್ರ ಎಲ್ಲರಿಗೆ ಬೇಕು ಸುಣ್ಣ, ನಮ್ಮಂತ ಅಭಿಮಾನಿಗಳ ವಿ ಐ ಪಿ ಅಂದಿದೆ ನಮ್ ಧ್ರುವ ಅಣ್ಣ ಸೂಪರ್. ಮಕ್ಕಳು ಅನ್ನೋದ್ರ ಬಗ್ಗೆ ಇವತ್ತೊಂದ್ ದಿವಸ ಹುಟ್ಟ ಮಕ್ಕಳು ಡಯಾಬಿಟಿಸ್ ಎಲ್ಲ ಬಂದು ಅಥವಾ ಅಂಧವಿಕಲವಾಗಿ ಬರ್ತಾ ಇದಾರೆ, ಆ ಕಶನ್ಸ್ ಅಂತ ಅನ್ನೋದ್ರಿಂದ ಯಾವ ರೀತಿ ಇದು ಟ್ಯಾಬ್ಲೆಟ್ಸ್ ಗಳೆಲ್ಲ ಇಂಪೋರ್ಟ್ ಆಗುತ್ತೆ ಅದನ್ನೆಲ್ಲ ಯಾವ ರೀತಿ ಕಸ್ಟಮರ್ ಕೂಡ ಇಂಡಿಯನ್ ಕಸ್ಟಮರ್ ಕೂಡ ತಡೆದಿ ಇವತ್ತೊಂದ್ ದಿವಸ ಯಾರಿಗೂ ಒಂದು ಯಾವ್ದು ಕಾಯಿಲೆ ಇರೋ ಬರ್ದೇ ಇರೋ ನೋಡ್ಕೊಂತಾ ಇದಾರೆ ಅಂದ್ರೆ ಆ ನಮ್ ಇಂಡಿಯನ್ ಆರ್ಮಿ ಆಗ್ಲಿ ನೇವಿ ಆಗ್ಲಿ ಏರ್ ಫೋರ್ಸ್ ಆಗ್ಲಿ ನಿಜವಾಗ್ಲೂ ಕೈ ಜೈನ್ ಬೇಕು. ಇಂಡಿಯಾ ಅಂತ ಬಂದಾಗ ನಮ್ ಗೃಹ ಸಚಿವ ಅವರು ಯಾವಾಗ್ಲೂ ಎತ್ತಿದ ಕೈ ಎಲ್ಲ ಆಲ್ಮೋಸ್ಟ್ ಅವ್ರ ಪಿಕ್ಚರ್ ಗಳೆಲ್ಲ ಇಂಡಿಯಾ ಅಂತಾನೆ ಬರ್ತಾರೆ. ಅದು ಅಲ್ಲಿ ಹೋಗಿ ಎಲ್ಲೋ ಸಿ ಕ್ರಾಸ್ ಮಾಡಿ ಒಂದು ಫ್ಲಾಗ್ ಇಂಡಿಯನ್ ಫ್ಲಾಗ್ ಹಾಕ್ಬಿಟ್ಟು ಬರ್ತಾರಲ್ಲ ಅದು ಯೋಚನೆ ಮಾಡೋದಕ್ಕೂ ನಮ್ ಕೈಲಾಗಲ್ಲ. ಅವ್ರು ಯೋಚನೆ ಮಾಡಿ ಅದು ತೋರಿಸಿದ್ದಾರೆ. ಅದ್ರ ಜೊತೆ ಯಾವ ರೀತಿ ಕನ್ನಡ ಕರ್ನಾಟಕ ತೋರಿಸ್ಬೋದು ಅಂದಾಗ ಆ ಅರ್ಶನ ಕುಂಕುಮನ ಕೆಳಗಡೆ ಇಟ್ಟು ತೋರಿಸಲ್ಲ ಸರ್. ಅವ್ರು ನಿಜವಾಗ್ಲೂ ಸ್ಕ್ರಿಪ್ಟ್ ಬರೆದವ್ರಿಗೆ ತುಂಬಾ ತುಂಬಾ ಥ್ಯಾಂಕ್ಸ್ ಸರ್ ತುಂಬಾ. ಆದ್ರೂ ಒಳ್ಳೆ ಡ್ಯಾನ್ಸ್ ಗಳು ಎಷ್ಟು ಸಿಂಪಲ್ ಆಗಿ ಯಾರಾದ್ರೂ ಮಾಡ್ಬೋದು ಅನ್ನೋ ರೀತಿಲಿ ಮಾರ್ಟಿನ್ ಸೂಪರ್ ಜೈ ಸಮುದ್ರ. ಸಮುದ್ರದಲ್ಲಿ ಈಜಾಡುತ್ತೆ ಮೀನು, ಏನೋ ಸಮುದ್ರದಲ್ಲಿ ಈಜಾಡುತ್ತೆ ಮೀನು, ಎಲ್ಲ ಬಂದ್ ನೋಡ್ಲೇಬೇಕು. ಮಾರ್ಟಿನು ಮಾರ್ಟಿನು ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊಂಡು ಸರ್. ಆಕ್ಟಿಂಗ್ ತುಂಬಾನೇ ಚೆನ್ನಾಗಿತ್ತು, ನ್ಯಾಚುರಲ್ ಆಗಿ ಮಾಡಿದಾರೆ, ತುಂಬಾನೇ ಇಷ್ಟ ಆಯ್ತು ಸರ್. ಓಕೆ, ಥ್ಯಾಂಕ್ ಯು ಸರ್.